फ्रीडम पार्क होराट इंतु होराट के ब्रेक बीलता प्रश्ने मूर्तावे फ्रीडम पार्क होराटवु कंप्लीट साइलेंट आगल प्रतिभटने हॉट स्पॉट फ्रीडम पार्क प्रतिभटने मेरवण विद्यार्थी आक्षेपव व्यक्तपड़स्तु प्रतिभटनार्थी पाठ केलू कष्ट हीगी हाईकोर्ट मेटले कॉलेज आड़ मंडल हिंदे फ्रीडम पार्क होरतागी बेरे प्रतिभटने निर्बंधी आदेश को हीगी फ्रीडम पार्क प्रतिभटने धरणी नडस्ता होराटगारू नडस्ता फ्रीडम पार्क सनीहदल्ले महाराणी कॉलेज होम साइंस कॉलेज फ्रीडम पार्क प्रतिभटनाकारर धिक्कार घोषणे पाठ के कंटक विद्यार्थी रैतर ऐलिगे जन साधक रैतर साधन पाठ माड्ता फ्रीडम आप डाउनलोड ಹೀಗಾಗಿ ಪ್ರತಿಭಟನೆಯನ್ನ ಶಾಶ್ವತವಾಗಿ ರದ್ದು ಮಾಡುವಂತೆ ಕಾಲೇಜುಗಳಿಂದ ಒತ್ತಾಯ ಕೂಡ ಕೇಳಿ ಬರ್ತಾ ಇತ್ತು ಈ ಬಗ್ಗೆ ಸರ್ಕಾರದ ಗಮನಕ್ಕೆ ತರಲು ಶಾಲಾ ಆಡಳಿತ ಮಂಡಳಿ ನಿರ್ಧಾರವನ್ನ ಮಾಡಿದೆ ಜೊತೆಗೆ ಕೋರ್ಟ್ ಮೊರೆ ಹೋಗಲು ನಿರ್ಧರಿಸಿದೆ ಕಾಲೇಜು ಆಡಳಿತ ಮಂಡಳಿ ಕೂಡಲೇ ಪ್ರತಿಭಟನೆ ಸ್ಥಳವನ್ನ ಸ್ಥಳಾಂತರಿಸುವಂತೆ ಕಾಲೇಜಿನ ಆಡಳಿತ ಮಂಡಳಿ ಆಗ್ರಹವನ್ನ ಮಾಡುತ್ತದೆ ಈಗಾಗಲೇ ನಾವು ನೋಡಿರುವಂತದ್ದು ರಾಜ್ಯದಲ್ಲಿ ಯಾವುದೇ ಸಮಸ್ಯೆ ಆಗಿರಬಹುದು ರೈತರದಾಗಿರಬಹುದು ಕಾರ್ಮಿಕರಾಗಿರಬಹುದು ಯಾವುದೇ ಒಂದು ಮುಷ್ಕರ ಹೋರಾಟ ನಡೆಸಬೇಕು ಅಂದ್ರೆ ಫ್ರೀಡಂ ಪಾರ್ಕ್ ಒಂದು ಕೇಂದ್ರ ಬಿಂದು ಅಂತಾನೆ ಹೇಳಬಹುದು ಹೋರಾಟವನ್ನ ನಡೆಸೋದಕ್ಕೆ ಬೇರೆ ಬೇರೆ ಜಿಲ್ಲೆಯಿಂದ ಎಲ್ಲ ಬಂದು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟವನ್ನ ನಡೆಸುತ್ತಿದ್ರು ಅಕ್ಕಪಕ್ಕ ಇರುವಂತ ಕಾಲೇಜುಗಳು ಈಗ ಸುಪ್ರೀಂ ಕೋರ್ಟ್ ಮೊರೆ ಹೋಗಿರುವಂತದ್ದು ಈ ಕುರಿತು ಹೆಚ್ಚಿನ ಮಾಹಿತಿ ನೀಡುತ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ ಲೈವ್ ನಲ್ಲಿ ಜಾಯಿನ್ ಆಗ್ತಿರೋದು ಯಶ್ ಕೃಷ್ಣ ಅವರ ನಾವು ಈಗ ನೋಡ್ತಿರುವಂತದ್ದು ಯಾವುದೇ ಒಂದು ಒಂದು ಹೋರಾಟ ಮಾಡಬೇಕು ಅಂದ್ರೆ ರಾಜ್ಯದಾದ್ಯಂತ ಜನರು ಹೋರಾಟಗಾರರು ಹೋಗುವಂತದ್ದು ಫ್ರೀಡಂ ಪಾರ್ಕ್ ನಲ್ಲಿ ಆದ್ರೆ ಈಗ ಫ್ರೀಡಂ ಪಾರ್ಕ್ ನಲ್ಲಿ ಅಕ್ಕಪಕ್ಕ ಇರುವಂತ ಕಾಲೇಜುಗಳಿಗೆ ತೊಂದರೆ ಆಗ್ತದೆ ಈ ರೀತಿಯಾಗಿ ಹೋರಾಟ ಮಾಡ್ತಾ ಒಂದಷ್ಟು ಗುಂಪು ಘರ್ಷಣೆ ಆಗುತ್ತೆ ಘೋಷಣೆ ಕೂಗ್ತಾರೆ ಇದೆಲ್ಲದೂ ಕೂಡ ನಮ್ಮ ಒಂದು ಕಲಿಕೆಗೆ ತೊಂದರೆ ಆಗ್ತದೆ ಅಂತ ಕೋರ್ಟ್ ಮೊರೆ ಹೋಗಿರುವಂತದ್ದು ಏನೆಲ್ಲ ಅಪ್ಡೇಟ್ ಸಿಗುತ್ತೆ ಈ ಬಗ್ಗೆ ವಿದ್ಯಾ ಬೆಂಗಳೂರಲ್ಲಿ ಸದ್ಯದ ಮಟ್ಟಿಗೆ ಎಲ್ಲೂ ಸಹ ಪ್ರತಿಭಟನೆ ಹೋರಾಟ ಮೆರವಣಿಗೆ ಮಾಡುವಂತಿಲ್ಲ ಫ್ರೀಡಂ ಪಾರ್ಕ್ ಅಲ್ಲಿ ಮಾತ್ರ ಪ್ರತಿಭಟನೆ ಹೋರಾಟ ಮೆರವಣಿಗೆ ಸಭೆ ಸಮಾರಂಭಗಳಿಗೆ ಮಾಡಕ್ಕೆ ಮಾತ್ರ ಕೋರ್ಟ್ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ ಆದೇಶವನ್ನು ಸಹ ಕೊಡಲಾಗಿದೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಹೋರಾಟ ಮಾಡಕ್ಕೆ ಸಾಕಷ್ಟು ಆಕ್ಷೇಪ ಕೂಡ ವ್ಯಕ್ತ ಆಗ್ತಾ ಇದೆ ಅಂದ್ರೆ ಫ್ರೀಡಂ ಪಾರ್ಕ್ ಪಕ್ಕದಲ್ಲೇ ಮಹಾರಾಣಿ ಕಾಲೇಜ್ ಇದೆ ಹೋಮ್ ಸೈನ್ಸ್ ಕಾಲೇಜ್ ಇದೆ ಅದರ ಪಕ್ಕದಲ್ಲೇ ಸೆಂಟ್ರಲ್ ಕಾಲೇಜ್ ಕೂಡ ಇದೆ ಆದ್ರೆ ಈಗ ಪ್ರತಿಭಟನೆ ಹೋರಾಟಗಳು ಫ್ರೀಡಂ ಪಾರ್ಕ್ ಅಲ್ಲಿ ಹೆಚ್ಚಳ ಆಗ್ತಾ ಇದೆ ಪ್ರತಿನಿತ್ಯ ಒಂದಲ್ಲ ಒಂದು ಹೋರಾಟಗಳು ಫ್ರೀಡಂ ಪಾರ್ಕ್ ಅಲ್ಲಿ ನಡೆಯತಾನೆ ಇದೆ ಆದ್ರೆ ಇದರ ಎಫೆಕ್ಟ್ ನಿಂದ ಕಾಲೇಜು ಆಡತ ಮಂಡಳಿಗೆ ಮಕ್ಕಳಿಗೆ ಕಲಿಕೆ ತುಂಬಾ ಸಮಸ್ಯೆ ಆಗ್ತಾ ಇದೆ ಅಂತ ಈಗ ಕಾಲೇಜು ಆಡತ ಮಂಡಳಿಗಳು ಕೂಡ ಆಕ್ಷೇಪವನ್ನ ಕೂಡ ವ್ಯಕ್ತಪಡಿಸ್ತಾ ಇದೆ ಯಾಕಂದ್ರೆ ಈ ರೀತಿಯ ಆಕ್ಷೇಪವನ್ನ ವ್ಯಕ್ತಪಡಿಸತರದಿಂದ ಮುಂದೆ ಕೋರ್ಟ್ ಯಾವ ರೀತಿ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಅಂತ ನಾವು ಜಡ್ಜ್ ಮಾಡಿ ಕೂಡ ಆಗೋದಿಲ್ಲ ಯಾಕಂದ್ರೆ ಕೋರ್ಟ್ ಅಂತಿಮ ನಿರ್ಧಾರವನ್ನ ಏನು ತೆಗೆದುಕೊಳ್ಳುತ್ತೆ ಅದನ್ನ ಎಲ್ಲರನ್ನು ಕೂಡ ಎಲ್ಲರೂ ಕೂಡ ಪಾಲನೆ ಮಾಡಲೇಬೇಕಾದಂತ ಅನಿವಾರ್ಯತೆ ಕೂಡ ಇದ್ರಾಗುತ್ತೆ ಈಗ ಸದ್ಯದ ಮಟ್ಟಿಗೆ ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟಕ್ಕೆ ಮಾತ್ರ ಸೀಮಿತ ಆಗಿದೆ ಅಂತ ಫ್ರೀಡಂ ಪಾರ್ಕ್ ಅಲ್ಲಿ ಇನ್ನು ಮುಂದೆ ಸಭೆ ಸಮಾರಂಭ ಮುಷ್ಕರಕ್ಕೆ ಅವಕಾಶ ಸಿಗೋದಿಲ್ವಾ ಅನ್ನೋ ಅನುಮಾನ ಆತಂಕ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ ಯಾಕಂದ್ರೆ ಶಾಲಾ ಆಡಳಿತ ಮಂಡಳಿಗಳು ಸರ್ಕಾರದ ಗಮನಕ್ಕೆ ಕೂಡ ತಂದಿವೆ ಯಾಕಂದ್ರೆ ಒಂದು ವೇಳೆ ಪ್ರತಿಭಟನೆ ಹೋರಾಟಗಳು ಇನ್ನಷ್ಟು ಜಾಸ್ತಿ ಆದ್ರೆ ನಮಗೆ ಪಾಠ ಪ್ರವಚನಗಳು ಮಾಡಕ್ಕೆ ಸಾಧ್ಯ ಆಗೋದಿಲ್ಲ ಮಕ್ಕಳ ಭವಿಷ್ಯಕ್ಕೆ ಸಹ ಕುತ್ತಾಗುತ್ತೆ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಫ್ರೀಡಂ ಪಾರ್ಕ್ ಅಲ್ಲಿ ನಡೆಯುವಂತ ಹೋರಾಟ ಪ್ರತಿಭಟನೆಗಳನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ ಅಂತ ಮನವಿಯನ್ನು ಕೂಡ ಮಾಡಿದ್ರು ಆದ್ರೆ ಕೋರ್ಟ್ ಮಾತ್ರ ಇನ್ನೂ ಸಹ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೋ ಅದರ ಅಂತಿಮ ನಿರ್ಧಾರವನ್ನ ಅಂತಿಮ ಆದೇಶವನ್ನ ಎಲ್ಲರೂ ಕೂಡ ಪಾಲನೆ ಮಾಡಲೇಬೇಕಾಗುತ್ತೆ ಯಾಕಂದ್ರೆ ಫ್ರೀಡಂ ಪಾರ್ಕ್ ಮಾತ್ರ ಈಗ ಪ್ರತಿಭಟನೆ ಹೋರಾಟಗಳ ಹಾಟ್ ಸ್ಪಾಟ್ ಆಗಿದೆ ಒಂದು ವೇಳೆ ಅಂತಿಮ ನಿರ್ಧಾರವನ್ನ ತೆಗೆದುಕೊಂಡ್ರೆ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಭಾಗಕ್ಕೆ ಮಾತ್ರ ಪ್ರತಿಭಟನೆ ಹೋರಾಟಕ್ಕೆ ಮಾತ್ರ ಸೀಮಿತ ಆಗುತ್ತಾ ಯಾಕಂದ್ರೆ ಈಗ ಫ್ರೀಡಂ ಪಾರ್ಕ್ ಅಲ್ಲಿ ಎಲ್ಲಕ್ಕೂ ಕೂಡ ಅವಕಾಶವನ್ನ ಕೊಟ್ಟಿರೋ ಕಾರಣದಿಂದಾಗಿ ಕಾಲ
ಕಾಲೇಜು ಮುಂಭಾಗದಿಂದ ಕಾಲೇಜು ಆಡತ ಮಂಡಳಿಗಳ ಮುಂಭಾಗ ಬಂದು ಪ್ರತಿಭಟನೆ ಹೋರಾಟವನ್ನ ಮಾಡುತ್ತಾರೆ. ಇಂತ ಸಂದರ್ಭದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳ ಭವಿಷ್ಯದ ಹಿತದೃಷ್ಟಿಯಿಂದ ತುಂಬಾನೇ ಸಮಸ್ಯೆ ಆಗ್ತಿರೋ ಕಾರಣದಿಂದಾಗಿ ಮುಂದೆ ಯಾವ ರೀತಿಯ ಆದೇಶ ಬರುತ್ತೋ ಯಾವ ರೀತಿಯ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೋ ಅದರ ಪ್ರಕಾರವಾಗಿ ಸರ್ಕಾರಗಳು ಕೂಡ ನಿರ್ಧಾರವನ್ನ ಕೂಡ ಮಾಡಬೇಕಾಗುತ್ತೆ. ಯಾಕಂದ್ರೆ ಈಗ ತುಂಬಾ ಸಮಸ್ಯೆ ಆಗ್ತಾ ಇದೆ ಅಂತ ಆಕ್ಷೇಪ ಕೂಡ ವ್ಯಕ್ತ ಆಗ್ತಾ ಇದೆ. ಈ ಆಕ್ಷೇಪಕ್ಕೆ ಕೋರ್ಟ್ ಆಗಿರೋದು ಸರ್ಕಾರ ಆಗಿರೋದು ಯಾವ ಡಿಸಿಷನ್ ತೆಗೆದುಕೊಳ್ಳುತ್ತೋ ಅದಕ್ಕೆ ಸಂಬಂಧಪಟ್ಟಂತೆ ಹೋರಾಟಗಾರರು ಕೂಡ ಅಂತಿಮವಾಗಿ ನಿರ್ಣಯವನ್ನ ಅಂತಿಮ ನಿರ್ಧಾರವನ್ನ ಕೂಡ ತೆಗೆದುಕೊಂಡು ಹೋರಾಟಗಳನ್ನ ಕೂಡ ಮಾಡಬೇಕಾಗುತ್ತೆ. ವಿದ್ಯಾ, ಓಕೆ, ಥ್ಯಾಂಕ್ ಯು ಕೃಷ್ಣಮೂರ್ತಿ. ತಮ್ಮೆಲ್ಲ ಡೀಟೇಲ್ಸ್ಗೆ, ನಿಮ್ಮ ಕೃಷಿ ಭೂಮಿಯಿಂದ 10 ಪಟ್ಟು ಹೆಚ್ಚು ಸಂಪಾದನೆ ಮಾಡಬೇಕಾ? ಫ್ರೀಡಂ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ ಸಾಧಕರಿಂದ ನೇರವಾಗಿ ಕಲಿಯಿರಿ.